ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಗುಡ್ ಆಫ್ಟರ್ನೂನ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಶನಿವಾರ, ಆಷಾಢ ಶುಕ್ರವಾರ ಎಲ್ಲ ಮಾಡಿದ್ದು, ಕ್ಲಿಪ್ಪಿಂಗ್ಸ್ ತೊಗೊಳೋಕ್ಕಾಗಿಲ್ಲ, ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಸೊ ಹಂಗಾಗಿ ಶನಿವಾರ ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೆ ಮುಂಚೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ನನ್ನನ್ನು ಫಾಲೋ ಮಾಡ್ಬೋದು, ಫಾಲೋ ಮಾಡಿ ಸಪೋರ್ಟ್ ಮಾಡಿ. ನಾನಿವಾಗ ಬೆಳಗ್ಗೆ ತಿಂಡಿಗೆ ಪೊಂಗಲ್ ಮಾಡ್ತಾಯಿದ್ದೀನಿ, ಕೆಂಪಕ್ಕಿ ಉಪಯೋಗಿಸಿ ಪೊಂಗಲ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಈ ರೇಷನ್ ಅಕ್ಕಿ ಅಥವಾ ಈ ಥರ ಕೆಂಪಕ್ಕಿಲಿ ಮಾಡಿದ್ರೇ ಟೇಸ್ಟ್ ಒಂಥರ ಚೆನ್ನಾಗಿ ಬರೋದು, ಪೊಂಗಲ್ಲು ಮೊಸರನ್ನ ಎಲ್ಲ. ಹಾಗಾಗಿ ರೆಡ್ ರೈಸ್ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಹಾಗೆ ಸಿಂಪಲಾಗಿ ರೆಸಿಪಿ ಕೂಡ ತೋರಿಸ್ತೀನಿ. ಒಂದು ಕಡೆ ಹಾಲು ತಂದು ಕಾಯೋದಿಕ್ಕೂ ಕೂಡ ಇಟ್ಟಿದ್ದೀನಿ. ಹೆಸರು ಬೇಳೆನ ಹುರ್ಕೊಂಡು ನೋಡಿದ್ರಲ್ಲ ಸ್ಟಾರ್ಟಿಂಗಲ್ಲೇ, ಸ್ವಲ್ಪ ಬೆಚ್ಚಗಾಗಂಗೆ ಹುರ್ಕೊಳ್ಳೋದು. ಯಾಕೆ ಅಂತಂದರೆ ಶೀತ ಏನಾದರೂ ಇದ್ದರೆ ಅದು ಹೋಗುತ್ತೆ, ಮತ್ತು ಥಂಡಿ ವಾತಾವರಣ ಬೇರೆ ಅಲ್ವಾ ಇವಾಗ. ಅದಕ್ಕೇ ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊತ ಇದ್ದೀನಿ. ಅಕ್ಕಿ ತೊಳೆದು ಹಾಕ್ಕೊಂಡೆ. ಒಂದು ಗ್ಲಾಸಷ್ಟು ಹೆಸರು ಬೇಳೆ, ಒಂದು ಗ್ಲಾಸಷ್ಟು ಅಕ್ಕಿನ ನಾನು ತೊಗೊಂಡಿರೋದು. ಹೆಸರು ಬೇಳೆ ಹುರಿದು ತೊಳೆದು ಆಮೇಲೆ ಅಕ್ಕಿನೂ ತೊಳೆದು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಇವಾಗ ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಒಂದು 3-4 ವಿಷಲೇ ಕೂಗಿಸ್ಕೊತೀನಿ ನಾನು, ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ ಅಂತ. ಸರಿ, ಇವಾಗ ಅದು ಕೂಗೋವರೆಗೂ ಪಾತ್ರೆ ಎಲ್ಲ ತೊಳೆದ್ಬಿಡೋಣ. ಅಂದರೆ ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ ಇವಾಗ ಏನು ಉಪಯೋಗಿಸಿದ್ದೆ ಅಷ್ಟಿತ್ತು, ಅಷ್ಟನ್ನು ತೊಳೆದು ಇಟ್ಟೆ. ಇವಾಗ ಪೊಂಗಲ್ಗೆ ಈ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹೆಚ್ಕೋಬೇಕಲ್ಲ, ಅದನ್ನು ಎಲ್ಲ ತೆಗೆದಿಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಅದು ವಿಷಲ್ ಕೂಗಬೇಕು, ಮತ್ತು ಅದು ಪ್ರೆಷರ್ ಬಿಡೋಷ್ಟರೊಳಗಡೆ ಒಗ್ಗರಣೆ ಮಾಡಿ ಇಟ್ಕೊಂಬಿಟ್ರೆ ಬೇರೆ ಪಾತ್ರೆಯಲ್ಲಿ, ಅವಾಗ ಬೆಂದಿರೋ ಅಂಥ ಅನ್ನ ಮತ್ತು ಹೆಸರು ಬೇಳೆನ ಅದಕ್ಕೆ ಒಗ್ಗರಣೆಗೆ ತೆಗ್ದು ಹಾಕ್ಕೊಂಡ್ರೆ ಸ್ವಲ್ಪ ಬಿಸಿ ಮಾಡಿದ್ರೆ ಮುಗೀತು, ಬೇಗ ಆಗಿಬಿಡುತ್ತೆ ಪೊಂಗಲು. ಚಟ್ನಿ ಎಲ್ಲ ಮಾಡ್ತೀರ? ಮತ್ತು ನಾನು ಕಾಯಿ ತುರಿನೂ ಹಾಕ್ತಿಲ್ಲ, ನನಗೆ ಇಷ್ಟ ಆಗೋದಿಲ್ಲ ಕಾಯಿ ಹಾಕಿದ್ರೆ. ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ, ಬಟ್ ಇವತ್ತು ಹಾಕ್ತಿಲ್ಲ ನಾನು. ಮತ್ತು ಚಟ್ನಿನೂ ಇಷ್ಟ ಆಗೋಲ್ಲ. ಮೊಸರು ಪ್ಯಾಕೆಟ್ ತೊಗೊಂಡು ಬಂದಿದ್ದೆ, ಮೊಸರು ಜೊತೆ ತಿನ್ನೋಣ ಅಂತ ಅಂದ್ಬಿಟ್ಟು. ಇವಾಗ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ಅಷ್ಟೇ. ಇದಕ್ಕೇನು ಜಾಸ್ತಿ ಪ್ರಿಪೇರ್ ಮಾಡ್ಕೊಳ್ಳೋಷ್ಟು ಇರೋದಿಲ್ಲ, ಅದಕ್ಕೆ ಬೇಗ ಆಗೋದು ಇದು. ಆ್ಯಕ್ಚುಲಿ ಇವಾಗ ಹಾಲು ಕೂಡ ಉಕ್ಕಿ ಬಂತು, ಅಂದರೆ ಬೆಳಗ್ಗೆ ತರ್ತೀನಿ ಅಂತ ಹೇಳಿದ್ದೀನಲ್ವಾ, ಅದೇ ತೊಗೊಬಂದು ಅದ್ರ ಜೊತೆಗೇ ಬೇಗ ಕಾಯಿಸಿ ಇಟ್ಬಿಡ್ತಾ ಇದ್ದೀನಿ. ಮತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನಾವು ಮನೆ ಖಾಲಿ ಮಾಡ್ತಾ ಇದ್ದೀವಿ, ಬಟ್ ನಾವೆಲ್ಲೂ ಮನೇನ ನೋಡ್ತಾ ಇಲ್ಲ, ಬೇರೆ ಮನೆ ನೋಡ್ತಾ ಇಲ್ಲ ಅಂತ. ಸೊ ತುಂಬ ಜನ ಬೇರೆ ಬೇರೆ ಥರ ಎಲ್ಲ ಗೆಸ್ ಮಾಡಿದ್ದೀರಾ. ನಾನು ಈ ವಿಡಿಯೋದಲ್ಲಿ ಅದಕ್ಕೆ ಎಷ್ಟೊಂದು ರೀಸನ್ ಇದೆ, ಒಂದು ರೀಸನ್ ತುಂಬ ಇಂಪಾರ್ಟೆಂಟ್ ರೀಸನ್ ಏನು ಅಂತ ಹೇಳ್ತೀನಿ. ರಿವೀಲ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಮುಂದಕ್ಕೆ ಹಾಕ್ಕೊಂಡು ಹೋಗೋದು ಬೇಡ. ಹೆಂಗಿದ್ರೂ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ, ನಮ್ಮೂರಲ್ಲೂ ಕೂಡ ಎಲ್ರಿಗೂ ಗೊತ್ತಾಗಿದೆ. ನಾವು ಸ್ವಲ್ಪ ಹತ್ತಿರ ಬಂದಾಗ ಹೇಳೋಣ ಅಂದ್ಕೊಂಡು ಸುಮ್ಮನಿದ್ದಿದ್ದಷ್ಟೇ. ಆಮೇಲೆ ಗೊತ್ತಾಗಿದೆಯಲ್ಲ ಇನ್ನೇನು ಯೂಟ್ಯೂಬಲ್ಲೂ ಅನೌನ್ಸ್ ಮಾಡೋಣ ಅಂತ ನನಗೆ ಅನ್ನಿಸ್ತು. ಅದಕ್ಕೇ ನಿಮ್ಮ ಹತ್ರ ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಂಗಾಗಿ ಪೂರ್ತಿ ವಿಡಿಯೋನ ನೋಡಿ. ಇವಾಗ ಹಂಗೆ ಸಿಂಪಲಾಗಿ ರೆಸಿಪಿ ತೋರಿಸ್ತೀನಿ ಪೊಂಗಲ್ದು. ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ. ತುಪ್ಪ ಇನ್ನೇನು ಖಾಲಿ ಆಗ್ತಿದೆ, ಅಮ್ಮಂಗೆ ಹೇಳಿದ್ದೀನಿ ಬರ್ತಾರೆ ಅಮ್ಮ, ಮೇ ಬಿ ಇನ್ನೊಂದು 10-15 ಡೇಸಲ್ಲಿ ಬರ್ಬೋದು, ಆವಾಗ ತೊಗೊಂಡು ಬರ್ತಾರೆ. ನಾನು ಸಾಸಿವೆ ಮತ್ತು ಜೀರಿಗೆ, ಮೆಣಸು, ಹೆಸರು ಬೇಳೆ ಮತ್ತು ಉದ್ದಿನ ಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಅದು ಇಷ್ಟು ಹಾಕ್ಕೊಂಡೆ. ಜೀರಿಗೆನ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೋತೀನಿ, ಸಿದೋದಂಗೆ ಆಗುತ್ತೆ ಅಂತಂದ್ಬಿಟ್ಟು. ಮತ್ತು ಗೋಡಂಬಿ ಹಾಕ್ಕೊಂಡೆ, ಗೋಡಂಬಿ ತೆಗೆದಿಟ್ಕೊಂಡಿದ್ದೆನಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿ. ಕೆಲವೊಬ್ಬರು ಕಡಲೆ ಬೀಜ ಹಾಕ್ತಾರೆ, ನನಗೆ ಕಡಲೆ ಬೀಜ ಇಷ್ಟ ಆಗೋಲ್ಲ. ಸೊ ಗೋಡಂಬಿ ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಎಲ್ಲ ಫ್ರೈ ಆದಮೇಲೆ ಆಫ್ ಮಾಡ್ಕೊಂಬಿಟ್ಟೆ ನಾನು ಸ್ಟವ್ನ, ಸೀದೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕೋದಿದ್ರೆ ಹಾಕ್ಕೋತೀನಿ, ಇಲ್ಲಾಂದರೆ ಅದನ್ನು ಕೂಡ ಸ್ವಲ್ಪ ಹೊತ್ತು ಆದಮೇಲೆ ಹಾಕೋಬೋದು. ಯಾಕೆಂದರೆ ಪೊಂಗಲ್ ಏನು ಬೇಯಿಸ್ಕೊಂಡಿದ್ದೀವಿ ಅನ್ನ ಮತ್ತು ಹೆಸರು ಬೇಳೆ, ಅದು ಬಿಸಿ ಇರುತ್ತೆ, ಆವಾಗಲೂ ಕೂಡ ಹಾಕ್ಕೋಬೋದು. ಇವಾಗ ಒಂದು ಸ್ವಲ್ಪ ಹೊತ್ತು ಹೋಗಿ ಈಚೆ ನಿಂತಿದ್ದೆ, ಇದೆಲ್ಲ ಆರ್ಲಿ ಪ್ರೆಷರ್ ಕುಕ್ಕರ್ದೆಲ್ಲ ಬಿಡಲಿ ಅಂತ ಇವಾಗೆಲ್ಲ ಬಿಟ್ಟಿದೆ. ಇವಾಗ ಅದನ್ನು ನೋಡಿ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಡೆಯುತ್ತೆ. ಹಸಿಮೆಣ್ಸಿನ್ಕಾಯಿ ಮಾತ್ರ ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕ್ಕೊತೀನಿ. ಆ ಥರ ಹೆಂಗೆ ನಮಗೆ ಯಾವ ಥರ ಟೇಸ್ಟ್ ಬೇಕೋ ಆ ಥರ ಹಾಕ್ಕೊಂಡ್ರೆ ನಡೆಯುತ್ತೆ, ಚೆನ್ನಾಗಿರುತ್ತೆ. ಯಾವಾಗ ಬೇಕಾದರೂ ಹಾಕ್ಕೋಬೋದು, ಈಗ ಬೇಕಾದರೂ ಹಾಕ್ಕೋಬೋದು, ಒಗ್ಗರಣೆಗೆ ಬೇಕಾದರೂ ಹಾಕ್ಕೋಬೋದು. ಸೊ ಹಾಗೇ ಮಾಡ್ತಿದ್ನಲ್ಲ ಅಂತ ಹೇಳಿ ಸಿಂಪಲಾಗಿ ರೆಸಿಪಿನ ತೋರಿಸಿದ್ದು ನಾನು.
ಫೈನಲಿ ನೋಡಿ ರೆಡಿ ಆಗಿದೆ ಪೊಂಗಲ್. ತುಂಬ ಚೆನ್ನಾಗಿ ಅನಿಸುತ್ತೆ ನಂಗೆ, ಈ ಥರ ಮಾಡಿದ್ರೆ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ಮತ್ತು ತಿಂತೀನಿ. ಮತ್ತು ಇದು ಏನೋ ಸ್ವಲ್ಪ ಗಟ್ಟಿಯಾಗ್ಬಿಡುತ್ತೆ ಆರ್ತ ಆವಾಗ ಬೇಕಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಸಂಜೆವರೆಗೂ ತಿನ್ಬೋದು, ಏನೂ ಬೇಜಾರಾಗೋದಿಲ್ಲ. ಇವಾಗ ನಾನು ತಿನ್ನಬೇಕು, ನಮ್ಮ ಮನೆಯವ್ರು ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ, ಅವ್ರು ಎದ್ದಾಗ ಬಿಸಿ ಇದ್ದರೆ ಹಂಗೆ ಹಾಕ್ಕೊಡ್ತೀನಿ, ಇಲ್ಲಾಂದರೆ ಬಿಸಿ ಮಾಡಿ ಹಾಕ್ಕೊಡ್ಬೇಕಾಗುತ್ತೆ. ಇವಾಗ ಫ್ರೆಶಪ್ ಆಗಿ ಬಂದೆ, ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಅದೆಲ್ಲ ಮಾಡಿ ಇಟ್ಟಿದ್ದು ಎಲ್ಲ ಆಗಿತ್ತು. ಫ್ರೆಶಪ್ ಆಗಿ ಬಂದು ಸ್ವಲ್ಪ ಮೇಕಪ್ ಮಾಡ್ಕೋತಾ ಇದ್ದೀನಿ. ಗೊತ್ತಲ್ಲ ನನ್ನದು ಸಿಂಪಲ್ ಮೇಕಪ್ ಅಂತ. ನಾನು ಒಂದು ಮಾಯಿಶ್ಚರೈಸರ್ ಯೂಸ್ ಮಾಡ್ತೀನಿ ಮತ್ತು ಪೌಡರ್ ಯೂಸ್ ಮಾಡ್ತೀನಿ ಅಷ್ಟೇ. ನಿಮಗೆ ರೆಗ್ಯುಲರಾಗಿ ನೋಡ್ತಿರೋರಿಗೆ ಗೊತ್ತಿರುತ್ತೆ, ಯಾವಾಗಲೂ ಅಪರೂಪಕ್ಕೆ ನಾನು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡಿದ್ರೆ, ಇಲ್ಲಾಂದರೆ ಹಿಮಾಲಯ ಕ್ರೀಮು ಆ ಥರ ಹೊರಗಡೆ ಹೋದರೆ ಸನ್ಸ್ಕ್ರೀನ್ ಹಾಕ್ಕೊತೀನಿ, ಫಂಕ್ಷನ್ ಏನಾದರೂ ಇದ್ದರೆ ಫೌಂಡೇಶನ್ ಹಾಕ್ಕೊತೀನಿ. ಇವಾಗ ಹೊರಗಡೆ ಹೋಗಿ ಸಿಕ್ಬಿಡ್ಸ್ಕೊಂಡು ಬಂದೆ, ಇವಾಗ ಎಣ್ಕೋತಾ ಇದ್ದೀನಿ. ಇತ್ತೀಚೆಗೆ ಏನೋ ಸ್ವಲ್ಪ ಉದ್ದ ಬೆಳೆಸ್ಬಿಟ್ಟಿದೆಯಲ್ಲ, ಎಣ್ಕೋಬೇಕು ಅಂತ ಅನಿಸುತ್ತೆ. ಸೊ ಹಂಗಾಗಿ ಎಣ್ಕೋತಾ ಇದ್ದೀನಿ. ತುಂಡ ಇದ್ದಾಗ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಪೋನಿಟೈಲ್ ಹಾಕ್ಬಿಡ್ತಿದ್ದೆ. ಉದ್ದ ಆದಮೇಲೆ ಸ್ವಲ್ಪ ಎಣ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾ ಇದ್ದೀನಿ. ಆಮೇಲೆ ಈ ಸೈಡಲ್ಲೆಲ್ಲ ಏರ್ಸ್ ಬಂದ್ಬಿಡುತ್ತೆ, ನಂಗೆ ಅಷ್ಟು ನೀಟಾಗಿ ಹೆಣ್ಕೊಳಕ್ಕೆ ಬರಲ್ಲ. ಫುಲ್ ಎಲ್ಲ ಸೆಕ್ಯೂರ್ ಮಾಡ್ತಾ ಇದ್ದೀನಿ, ಹಿಂದೆ ಸೈಡಲ್ಲಿ ಮೇಲೆ ಎಲ್ಲ ಕ್ಲಿಪ್ಸ್ ಹಾಕಿ ಸೆಕ್ಯೂರ್ ಮಾಡಿದೆ. ಇವಾಗ ದೇವ್ರ ಮನೆ ಕೆಲಸ, ಸ್ವಲ್ಪ ದೇವ್ರ ಮನೇನ ಓರ್ಸ್ಕೊಂಡು ಎಲ್ಲ ಮಾಡಿಕೊಂಡು ದೀಪ ಹಚ್ಚಬೇಕು. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ ದೇವ್ರ ಮನೆಗೆ. ಬನ್ನಿ ದೇವ್ರ ಮನೆ ಕೆಲಸ ಮಾಡ್ಕೊತ ಏನು ಕಾರಣ ಈ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಿದ್ದೀವಲ್ಲ, ರೀಸನ್ ಏನು, ಮೇನ್ ರೀಸನ್ ಎರಡು ಮೂರು ರೀಸನ್ ಇದೆ, ಅದರಲ್ಲಿ ತುಂಬ ಮೇನ್ ರೀಸನ್ ಏನು ಅಂತ ಹೇಳ್ತೀನಿ. ಮೇನ್ ರೀಸನ್ ಬಂದು ನಮಗೆ ಬೇರೆ ದೇಶಕ್ಕೆ ಹೋಗೋ ಅಪರ್ಚುನಿಟಿ ಸಿಕ್ಕಿದೆ. ನಮ್ಮ ಮನೆಯವರ ಕೆಲಸಕ್ಕೆ ಹೋಗ್ತಾರಲ್ವಾ, ಆ ಕಂಪ್ನಿ ಕಡೆಯಿಂದನೇ ಕೆಲಸದ ಮೇಲೆ ಬೇರೆ ದೇಶಕ್ಕೆ ಹೋಗೋ ಅಪರ್ಚುನಿಟಿ ಸಿಕ್ಕಿದೆ. ಸೊ ಹಂಗಾಗಿ ಆ ರೀಸನಿಂದ ನಾವು ಮನೇನ ಖಾಲಿ ಮಾಡ್ತಾ ಇರೋದು. ಇನ್ನೇನು ಇರೋದಿಲ್ಲ ಅಲ್ವಾ, ಏನಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಖಾಲಿ ಮಾಡ್ತಾ ಇದ್ದೀವಿ. ಮತ್ತು ಇನ್ನೂ ಸ್ವಲ್ಪ ಡೀಟೇಲ್ಸ್ ಎಲ್ಲ ಹೇಳಬೇಕು ಅದ್ರ ಬಗ್ಗೆ, ಅದನ್ನು ನಾನು ಸ್ವಲ್ಪ ಫ್ಯೂಚರ್ ವ್ಲಾಗ್ಸ್ ಹೋಗ್ತಾ ಹೇಳ್ತೀನಿ. ಯಾವ ದೇಶಕ್ಕೆ ಹೋಗ್ತಿರೋದು ಮತ್ತು ಎಷ್ಟು ವರ್ಷ ಅಥವಾ ಎಷ್ಟು ತಿಂಗಳುಗಳ ಕಾಲ ಹೋಗ್ತಿರೋದು ಬೇರೆ ದೇಶಕ್ಕೆ ಅಂತ ಅದನ್ನು ಹೇಳ್ತೀನಿ. ಆಮೇಲೆ ಇನ್ನೊಂದು ಮೇಯ್ನ್ ಅಂತಂದರೆ ನಾವಿಬ್ಬರೂ ಹೋಗ್ತೀವ ಅಥವಾ ನಮ್ಮ ಮನೆಯವ್ರು ಒಬ್ಬರೇ ಹೋಗ್ತಾರ, ಅದು ಮೇಯ್ನು ಬಂದು. ಸೊ ಅದನ್ನು ಕೂಡ ನಾನು ಹೋಗ್ತಾ ಹೇಳ್ತೀನಿ. ಇದ್ರ ಜೊತೆಗೆ ಇನ್ನೂ ಒಂದು ಎರಡು ರೀಸನ್ ಇದೆ ಅಂತ ಅಂದ್ಕೊತೀನಿ ಇದು ಮನೆ ಖಾಲಿ ಮಾಡೋಕ್ಕೂ. ಅದನ್ನು ಕೂಡ ನಿಮಗೆ ಫ್ಯೂಚರ್ ವ್ಲಾಗ್ಸ್ ನೋಡ್ತಾ ನೋಡ್ತಾ ಎಲ್ಲನೂ ಗೊತ್ತಾಗುತ್ತೆ. ಸ್ಟೇ ಟ್ಯೂನ್ಡ್, ಎಲ್ಲ ವಿಡಿಯೋಸು ನೋಡ್ತಾ ಇರಿ, ಆವಾಗ ನಿಮಗೆ ಎಲ್ಲ ಡೀಟೇಲ್ಸು ಸಿಗುತ್ತೆ. ಇವಾಗ ಕ್ಲಿಯರ್ ಆಯಿತು ನಿಮ್ಮ ಡೌಟ್ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಏನೇನೋ ಗೆಸ್ ಮಾಡಿದರೆ ಅದಕ್ಕೇ ಫೈನಲಾಗಿ ಹೇಳಿಬಿಡೋಣ, ಜಾಸ್ತಿ ಕಾಯಿಸೋದು ಬೇಡ ಅಂತ ರಿವೀಲ್ ಮಾಡಿಬಿಡ್ತಾ ಇದ್ದೀನಿ. ಯಾಕೆಂದರೆ ಆಲ್ಮೋಸ್ಟ್ ನಮ್ಮ ಊರಲ್ಲಿ ಎಲ್ರಿಗೂ ಗೊತ್ತಾಗಿತ್ತು, ನಾವು ಹೇಳಿರಲಿಲ್ಲ ಯಾರಿಗೋ, ಅದು ಹೆಂಗೆ ಗೊತ್ತಾಯಿತು ಅಂತ ಗೊತ್ತಿಲ್ಲ. ಗೊತ್ತಾಗ್ಬಿಡುತ್ತೆ ಹೆಂಗಾದರೂ ಸರಿ, ಊರು ಅಂದಮೇಲೆ ವಿಷಯಗಳು ಗೊತ್ತಾಗ್ಬಿಡುತ್ತೆ. ಸೊ ಹಂಗಾಗಿ ಈ ವಿಷಯನೂ ತುಂಬ ಬೇಗನೆ ಗೊತ್ತಾಯಿತು, ಆದರೂ ನಾನು ಸ್ವಲ್ಪ ಲೇಟಾಗಿ ಯೂಟ್ಯೂಬಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ಏನಂತಂದರೆ ಈ ಏನು ಬೇರೆ ದೇಶಕ್ಕೆ ಹೋಗೋ ಅಪರ್ಚುನಿಟಿ ಏನಿದೆ ಅದು ನಾವಾಗ ನಾವೇ ಕ್ಯಾನ್ಸಲ್ ಮಾಡಿಕೊಂಡ್ರೆ ಕ್ಯಾನ್ಸಲ್ ಆಗುತ್ತೆ. ಅಥವಾ ಆ ದೇಶದಲ್ಲಿ ಏನಾದರೂ ನ್ಯಾಚುರಲ್ ಕಲಾಮಿಟೀಸ್ ಆದರೆ, ಹೋಗುವಂಥ ಸಿಚುವೇಷನ್ ಚೆನ್ನಾಗಿಲ್ಲ, ಸಿಚುವೇಷನ್ ಎನ್ವಿರಾನ್ಮೆಂಟಲ್ ಸಿಚುವೇಷನ್ ಅಂದರೆ, ಆವಾಗ ಕಂಪ್ನಿ ಕಡೆಯಿಂದನೇ ಕ್ಯಾನ್ಸಲ್ ಆಗುತ್ತೆ ಅಥವಾ ಪೋಸ್ಟ್ಪೋನ್ ಆಗುತ್ತೆ. ಸೊ ಅದೆಲ್ಲ ರೀಸನ್ಸಿಂದ ನಾವು ನೋಡಿಕೊಂಡು ರಿವೀಲ್ ಮಾಡೋಣ ಅಂತ ಹೇಳಿ ಸುಮ್ಮನೆ ಇದ್ದಿದ್ದು. ಇಲ್ಲಾಂದಿದ್ದರೆ ಬೇಗನೆ ರಿವೀಲ್ ಮಾಡ್ತಾ ಇದ್ದೆ ಏನಕ್ಕೆ ಅಂತ ಹೇಳಿಬಿಟ್ಟು. ಬಟ್ ಇವಾಗ ಹೇಳಿದ್ದೀನಲ್ವ ಫೈನಲಿ, ಓಕೆ. ಇವಾಗ ನಾನು ಎಲ್ಲ ವಸ್ತುಗಳೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸಂಜೆ ಪೂಜೆ ಮಾಡೋದು ನಾನು ಆ್ಯಕ್ಚುಲಿ ಟೈಮ್ ಆಗಿಬಿಟ್ಟಿದೆ, ಈಗ ಪೂಜೆ ಮಾಡೋಕ್ಕೆ ಆಗಲ್ಲ, ಟೈಮ್ ಆಗಿದೆ. ಅದಕ್ಕೇ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಸಂಜೆ ಬೇಗ ಮಾಡ್ಬೋದು ಪೂಜೆ ಅಂತ. ಇವಾಗ ಅದೆಲ್ಲ ರೆಡಿ ಮಾಡಿದೆ, ನಮ್ಮ ಮನೆಯವರು ಮಲಗಿದ್ರು, ನೋಡಿದೆ ಏನು ಮಾಡ್ತಿದ್ದಾರೆ, ಮಲಗಿದಾರ ಎದ್ದಿದ್ದಾರ ಅಂತ. ಮಲಗಿದ್ದಾರೆ, ನಾನು ಅಡುಗೆ ಮನೇಲಿ ಇವಾಗ ಕೆಲಸ ಇದೆ, ಮಧ್ಯಾಹ್ನದ ಊಟಕ್ಕೆ ಪ್ರಿಪೇರ್ ಮಾಡಬೇಕು, ಅದಕ್ಕೇ ಬಂದೆ. ಚಪಾತಿ ಮತ್ತು ಪಾಲಕ್ ದಾಲ್, ಪಾಲಕ್ ದಾಲ್ ಎರಡು ಒಂದೇ, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವೆರಿ ಸಿಂಪಲ್ ರೆಸಿಪೀಸ್ ಅಲ್ವಾ, ಅದನ್ನು ಮಾಡೋಣ ಅಂತ. ಅದ್ರದ್ದು ಕೂಡ ರೆಸಿಪಿನ ಹಾಗೇ ಶೇರ್ ಮಾಡ್ಕೋತೀನಿ.
ನಾನು ಎಣ್ಣೆ ಕಾಯೋದಿಕ್ಕಿಟ್ಟಿದ್ದೆ. ಎಣ್ಣೆ ಕಾದಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡೆ, ಈರುಳ್ಳಿ ಹಾಕ್ಕೊಂಡೆ, ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಇದಕ್ಕೆ ಸಾಂಬಾರ್ ಪುಡಿ ಯೂಸ್ ಮಾಡ್ತೀವಲ್ಲ, ಖಾರ ಅದರಲ್ಲೇ ಸಿಗುತ್ತೆ, ಏನು ಹಸಿಮೆಣ್ಸಿನ್ಕಾಯಿ ಅಷ್ಟು ಅವಶ್ಯಕತೆ ಇಲ್ಲ. ನಾನು ನೋಡಿ ರೆಸಿಪಿಲಿ ಖಾರದ ಪುಡಿ ಹಾಕೋದೆ ಮರ್ತುಬಿಟ್ಟಿದೆ. ಇವಾಗ ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ, ನಾನು ಸ್ವಲ್ಪ ಈರುಳ್ಳಿ ಹಾಕಿದ ಮೇಲೇ ಹಾಕ್ಕೊಳ್ಳೋದು ಏನು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇವಾಗ ಸಣ್ಣದಾಗಿ ಹೆಚ್ಕೊಂಡಿದ್ದಂಥ ಟೊಮ್ಯಾಟೊ, ಈರುಳ್ಳಿ ಟೊಮ್ಯಾಟೊ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೆ. ಸ್ವಲ್ಪ ಅರಿಶಿನ ಹಾಕ್ಕೊಂಡೆ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಬೇಗ ಫ್ರೈ ಆಗುತ್ತೆ ಈರುಳ್ಳಿ ಟೊಮ್ಯಾಟೊ ಎರಡು ಅಂತ ಹೇಳ್ಬಿಟ್ಟು. ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡಿ ಮುಚ್ಚಳನ ಬೇಯಿಸ್ಕೊಂಡೆ. ಆಮೇಲೆ ಪಾಲಕ್ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ, ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು, ನೀರು ಬಿಟ್ಕೊಳುತ್ತೆ ಇದು, ಮತ್ತು ಕಹಿ ಆಗಿಬಿಡುತ್ತೆ, ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಬಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಇದು, ಹಾಗಾಗಿ ಇದನ್ನು ಅವಾಗವಾಗ ಮಾಡ್ತಾ ಇರ್ತೀನಿ ನಾನು. ಈ ಬ್ಲಡ್ ಇನ್ಕ್ರೀಸ್ ಆಗೋದಕ್ಕೆ ಎಲ್ಲದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದನ್ನು ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ಮಾಡೋದು ಒಳ್ಳೆಯದು. ಯೂಸ್ ಮಾಡಿ ನೀವು ಕೂಡ. ನೋಡಿ ಇವಾಗ ಬೆಂದಿದೆ ಸೊಪ್ಪು, ಆಲ್ಮೋಸ್ಟ್ ನೀರು ಬಿಟ್ಕೊಂಡಿದೆ. ಇವಾಗ ನಾನು ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೋಬೇಕು ಆ್ಯಕ್ಚುಲಿ ದಾಲ್ಗೆಲ್ಲ, ಅದನ್ನು ಇವಾಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಬೇಳೆ ಏನು ಬೇಯಿಸ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ನೀರು ನಾನು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೇಳೆ ಬೆಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಬೇಳೆ ಇನ್ನೊಂದು ಎರಡು ವಿಷಲ್ ಹಾಕ್ಸ್ಬೇಕಾಗಿತ್ತು ಅಂತ ಅನ್ಕೋತೀನಿ, ಬಟ್ ಅದು ಹಂಗೆ ಬೇಯ್ತಾ ಬೇಯ್ತಾ ಸರಿ ಹೋಗುತ್ತೆ, ಗಟ್ಟಿ ಆಗುತ್ತೆ. ನಾನು ಪುಡಿ ಹಾಕೋದು ಮರೆತುಬಿಟ್ಟಿದ್ದೆ, ಇವಾಗ ಪುಡಿ ಹಾಕ್ತಾ ಇದ್ದೀನಿ. ಸಾಂಬಾರು ಪುಡಿ, ಮಾಮೂಲಿ ಬೇಳೆ ಸಾಂಬಾರು ಪುಡಿನ ಈಗ ನೋಡಿ ಪಕ್ಕದಲ್ಲಿ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಪುಡಿ ಹಾಕ್ಬಿಟ್ಟು ಅದನ್ನು ಸಣ್ಣ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಉಪ್ಪು ಕೂಡ ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿ ಕುದಿದ ಮೇಲೆ ಖಾರ ಬೆಂದ ಮೇಲೆ ಹಾಕ್ಕೊಂಡ್ರು ನಡೆಯುತ್ತೆ. ಸರಿ, ಇವಾಗ ಪಲಾಕ್ ದಾಲ್ ಮತ್ತು ರೈಸು ರೆಡಿಯಾಗಿದೆ ಕುಕ್ಕರ್ ನೋಡಿ. ಈ ಕಡೆ ತೆಗೆದಿಟ್ಟಿದ್ದೀನಿ, ಚಪಾತಿ ಇಟ್ಟು ಕಲಸಿಟ್ಟಿದ್ದೀನಿ. ಕಲಸಿಟ್ಟಿದ್ದಾಯ್ತು, ಇವಾಗ ಒತ್ತುತ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಒಂದು ಎರಡು ಚಪಾತಿ ಬೇಕಾಗುತ್ತೆ ಮಧ್ಯಾಹ್ನ ಹೊತ್ತು. ನಾನೇನು ಈ ವರ್ಕೆ ಚಪಾತಿ ಎಲ್ಲ ಒತ್ತೋದಿಲ್ಲ ನನಗೆ, ಆದರೆ ನಾನು ಸಿಂಗಲ್ ಹಂಗೆ ಒಂದೇ ಲೇಯರ್ದು ಚಪಾತಿನ ಒತ್ಕೋತೀನಿ. ಒತ್ಬಿಟ್ಟು ಬೇಯಿಸ್ಕೊಂಡು ತಿಂದರೆ ಸಾಕಪ್ಪ, ಸಖತ್ ಹೊಟ್ಟೆ ಹಸ್ಬಿಟ್ಟಿತ್ತು ನನಗೆ ಇದೆಲ್ಲ ಮಾಡೋಷ್ಟೊತ್ತಿಗೆ. ಸೊ ಹಂಗಾಗಿ ಫಾಸ್ಟ್ ಫಾಸ್ಟಾಗಿ ಮಾಡಿಕೊಂಡು ಇವಾಗ ಊಟ ಮಾಡಬೇಕು. ಗುಡ್ ಈವ್ನಿಂಗ್ ಆ್ಯಂಡ್ ವೆಲ್ಕಮ್ ಬ್ಯಾಕ್. ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಬ್ಲಾಗ್ ಮಾಡ್ತಾ ಇದ್ದೆ, ಇವಾಗ ನಮ್ಮ ಅತ್ತೆ ಮನೆಯಲ್ಲಿ ಇದ್ದೀನಿ. ಇನ್ನು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಬಂದ್ವಿ, ಅದಕ್ಕೆ ಆಮೇಲೆ ಬ್ಲಾಗ್ ಮಾಡ್ಕೊಳ್ಳಿಲ್ಲ. ನಮ್ಮ ಮನೆಯವ್ರು ಇದ್ದರು ಊಟ ಮಾಡಿದ್ರು, ಅಷ್ಟೇ ಅದೇ ಸೇಮ್ ಇತ್ತಲ್ಲ ಅಂದ್ಬಿಟ್ಟು ಮಾಡ್ಕೊಳಕ್ಕೆ ಹೋಗಿಲ್ಲ. ಸೊ ಈ ಬ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಸಂಜೆ ಆಯಿತು ಆಲ್ಮೋಸ್ಟ್, ಅದಕ್ಕೇ ನಾಳೆ ಫ್ರೆಶ್ ಬ್ಲಾಗ್ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ. ಮತ್ತು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಪ್ಲೀಸ್ ಬಿ ಸೇಫ್, ಬಿ ಹೆಲ್ದಿ, ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಬಾಯ್ ಬಾಯ್.